ಹೆಣ್ಣು ಜನ್ಮವು ಎತ್ತಿ ಸಾಗಿಸಿ ತಮ್ಮಗೆ ನೆನಪಿನೊಳಗೆ ಬರೆದಿಡು ಸುರಾಗಿಸುತ್ತಾರೆ. ನಿನ್ನನ್ನು ಗೆಲ್ಲುವ ಗಂಡು ಈ ಪ್ರಪಂಚದಲ್ಲಿ ಇಲ್ಲ. ಹೆಣ್ಣಿನಲ್ಲಿ ನೀನು ಯುದ್ಧ ಮಾಡುವುದಿಲ್ಲ. ಏನು ಪರರವರೆಗೆ ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ನಿನ್ನ ಕೈಯಲ್ಲಾಡುವ ಗೊಂಬೆ ಅಂತ ಮಾಡಿಸಿಕೊಂಡೆಯ. ಈ ಬೊಂಬೆ ಅಂತ ನನ್ನ ಬದುಕನ್ನ ಸರ್ವನಾಶ ಮಾಡಿಬಿಟ್ಟೆ. ಇನ್ನೊಬ್ಬರ ಮನೆಯಿಂದ ಬೆಳಗುವ ನಾನು ಈ ಹೊತ್ತಿಗೆ ಕಾಡ ದೀಪವಾಗುವುದಕ್ಕೆ ಕಾರಣ ನೀನೇನು ಸರ್ವಶ್ರೇಷ್ಠನ. ನೀನು ಹೇಳಿದೆಯಲ್ಲ, ಗಂಗಾ ಮಾತೆಗೆ ಸಮಾನವಾದದ್ದು ನನಗೆ ಎಲ್ಲ ಸ್ತ್ರೀಯರು ಎನ್ನುವ ಹಾಗೆ ಸರ್ವ ಹೆಣ್ಣು ಮಕ್ಕಳು ನಿನಗೆ ಗಂಗಾಭವನಿಗೆ ಸಮಾನರು ಹೌದೇ ಅಂತಾದ್ರೆ ಕಿರಾತರನ್ನು ತರುವಾಗ ನೀನೇ ಆಡಿದ್ದಿ. ಭ್ರಷ್ಟೆ ನೀ ತಂದ ಪಡೆಗೆ. ಹಾಗಾದ್ರೆ ಆವಾಗ ಈ ಹೆಣ್ಣು ನಿನಗೆ ಗಂಗೆಯಾಗಿ ಕಾಣಲಿಲ್ಲ ಅಲ್ವೇ? ನನಗೆ ಆವತ್ತೇ ಹೇಳಿಲ್ವ ನೀನು ಹೆಣ್ಣಾಗಿಯೇ ಕಾಣುವುದಿಲ್ಲ ಅಂತ? ಹೌದಲ್ಲ, ನಾನು ಹೆಣ್ಣಲ್ಲ, ಭ್ರಷ್ಟೆ. ನಿನ್ನ ಬದುಕಿನುದ್ದಕ್ಕೂ ಭ್ರಷ್ಟಿಯಾಗಿಯೇ ಉಳಿಯುತ್ತೇನೆ. ನನ್ನ ಸಾಧನೆ ಕಿಚ್ಚು. ಸಲ್ಲಿಸಿ ಬರುವೆನು ಮತ್ತೆ ಪಡೆದು ಇನ್ನೊಂದು ಜನ್ಮ ಎತ್ತ ಹೋದರು ಬಿಡು ನಿನ್ನನು ಬಿಂಕಮ್ಮೆ ಹೊರಗ. ನೀನೇ ಆಡಿದ ಹಾಗೆ ನಾನು ಹೆಣ್ಣಲ್ಲ, ದ್ವೇಷದ ಜ್ವಾಲೆ ನಾನು. ನನ್ನ ಬದುಕನ್ನು ಸರ್ವನಾಶ ಮಾಡಿದ ನೀನು ಯಾವ ಕಾರಣಕ್ಕೂ ನಗಬಾರದು ಭೀಷ್ಮ. ನಿನ್ನ ನಗುವಿಗೆ ಅಳುವಾಗಿ ನಾನು ಒದಗುತ್ತೇನೆ, ನಿನ್ನ ನಲಿವಿಗೆ ನೋವಾಗಿ ನಾನು ಒದಗುತ್ತೇನೆ, ನಿನ್ನ ಸುಖಗಳಿಗೆ ನಾನು ದುಃಖವಾಗಿ ಒದಗುತ್ತೇನೆ. ಕನಸನ್ನು ಕಂಡಿದ್ದೆ ಭೀಷ್ಮ, ನನ್ನ ಕನಸುಗಳನ್ನ ಸರ್ವನಾಶ ಮಾಡಿದ ನಿನ್ನ ಬದುಕು ಹಾಳಾಗಿ ಹೋಗಲಿ, ಹಾಳಾಗಿ ಹೋಗಲಿ. ಯಾವ ಚಂದ್ರವಂಶದ ಏಳಿಗೆಯನ್ನು ನೀನು ಬಯಸಿದೆಯೋ ಆ ನಿನ್ನ ಚಂದ್ರವಂಶ ನಿನ್ನ ಕಣ್ಣೆದುರಲ್ಲೇ ಬಯಕೆಗಳ ಮತ್ತಿನಿಂದ ಸರ್ವನಾಶ ಆಗಲಿ ಭೀಷ್ಮ, ಸರ್ವನಾಶ ಆಗಲಿ. ಇದು ನನ್ನ ಶಾಪ, ನೊಂದ ಶಾಪ. ನಿನ್ನ ಮನದಲ್ಲಿ ಮನೆ ಮಾಡಿ ಪ್ರತಿ ಕ್ಷಣವು ಪ್ರತಿ ದಿನವೂ ನಿನ್ನನ್ನು ಕೊರೆಯಲಿ. ಇನ್ನೊಂದು ಶಕ್ತಿ ಆಗುತ್ತೇನೆ, ಅಲ್ಲ ವ್ಯಕ್ತಿ ಆಗುತ್ತೇನೆ, ಗಂಡಾಗುತ್ತೇನೆ, ಅಲ್ಲ ಹೆಣ್ಣಾಗುತ್ತೇನೆ, ಗಂಡಾಗಿಯೋ ಹೆಣ್ಣಾಗಿಯೋ ಮತ್ತೆ ಬರುತ್ತೇನೆ. ದ್ವೇಷವನ್ನ ಹೊತ್ತು ಬಂದು ನಿನಗೆ ನಾನು ಅಂತ್ಯವನ್ನು ಹಾಡುತ್ತೇನೆ ಭೀಷ್ಮ. ದಾಕ್ಷಾಯಿಣಿಯಂತೆ ಯೋಗಾಜ್ಞೆಯನ್ನು ಸೇರಿ ಸಾಯುವ ಯೋಗ್ಯತೆ ನನಗಿಲ್ಲ. ಹಾಗಾಗಿ ಅಗ್ನಿ ಕುಂಡಕ್ಕೆ ಹಾರಿ ನನ್ನನ್ನು ನಾನು ಅರ್ಪಿಸಿಕೊಳ್ಳುತ್ತೇನೆ. ನೀನು ಹಾಳಾಗಿ ಹೋಗು, ಹಾಳಾಗಿ ಹೋಗು. ನನ್ನ ಪಾದಗಳನ್ನ ಬೆಂಕಿ ಸುಡುತ್ತಿತ್ತು. ಬಯಕೆಗಳನ್ನ ಹೊತ್ತು ತಿರುಗಿದ ಪಾದ ಇದು ಭೀಷ್ಮ. ಕನಸುಗಳನ್ನ ಹೊತ್ತು ತಿರುಗಿದ ಪಾದ. ಈ ಪಾದ ಬೆಂಕಿಯಿಂದ ಸುಟ್ಟು ಹೋಗುತ್ತಿದೆ ಭೀಷ್ಮ. ನನ್ನ ಪಾದ ಸುಟ್ಟು ಹೋದರು ಇನ್ನು ನನ್ನ ಆತ್ಮದ ಕನಸೊಂದೇ. ಪಾದ ಸುಟ್ಟು ಹೋದರು ನನ್ನ ಆತ್ಮದ ಪ್ರಯಾಣ ಒಂದೇ. ನಿನ್ನ ಹಾಗೆ, ನಿನ್ನ ಹಾಗೆ. ನೋಡು ಭೀಷ್ಮ, ಉರಿ ಜ್ವಾಲೆ ನನ್ನ ಮುಂಗಾಲುಗಳನ್ನು ಸುಡುತ್ತಿವೆ. ಬೇಡಿದ್ದೆ ಭೀಷ್ಮನಿಲ್ಲದೆ ಇದೇ ಮುಂಗಾಲುಗಳನ್ನ ನೆಲಕ್ಕೆ ಊರಿ ಕೇಳಿಕೊಂಡಿದ್ದೆ. ನನಗೆ ಬದುಕು ಕೊಡೆ ಎನ್ನುವ ಹಾಗೆ ನನ್ನ ಈ ಮುಂಗಾಲುಗಳು ಸುಟ್ಟು ಹೋದೆ. ಹೋಗಲಿ, ನನ್ನ ಆತ್ಮದ ಬೇಡಿಕೆ ಒಂದೇ. ನನ್ನ ಆತ್ಮ ಎನ್ನ ಮುಂಗಾಲು ದೇವರಲ್ಲಿ ಬೇಡಿಕೊಳ್ಳುವುದು ಇಷ್ಟೇ. ನಿನ್ನ ಸರ್ವನಾಶ, ನಿನ್ನ ಸರ್ವನಾಶ. ಕಂಡಿದೆ ಭೀಷ್ಮ, ಉರಿವ ಜ್ವಾಲೆಗಳು ನನ್ನ ತೊಡೆಗಳನ್ನು ಸುಡುತ್ತಿವೆ. ಕನಸುಗಳಿದ್ದವು ಭೀಷ್ಮ, ನನಗೆ ಕನಸುಗಳಿದ್ದವು. ಇದೇ ತೊಡೆಯಲ್ಲಿ ನನ್ನ ಸಂತಾನಗಳನ್ನು ಆಡಿಸಬೇಕೆನ್ನುವ ಹಾಗೆ ಬಯಕೆಗಳಿದ್ದವು. ನನ್ನ ತೊಡೆಯೇ ಸುಟ್ಟು ಹೋಯಿತಾ? ಹೋಗಲಿ,
ನನ್ನ ಬಯಕೆ ಒಂದೇ, ನನಗೆ ಯಾವ ಸಂತಾನಗಳು ಬೇಡ. ಈ ನನ್ನ ಸುಟ್ಟ ತಲೆಯಲ್ಲಿ ನಾನಿರಿಸಿಕೊಳ್ಳುತ್ತಿರುವ ಸಂತಾನ ನಿನ್ನ ನಾಶ, ನಿನ್ನ ನಾಶ, ನಿನ್ನ ನಾಶ. ನೋಡು, ಕಣ್ಣು ಬಿಟ್ಟು ನೋಡು ವಿಶ್ವ, ನನ್ನ ಉದರಗಳು ಬೆಂಕಿಗೆ ಅಗ್ನಿಗೆ ಆಹುತಿಯಾಗುತ್ತಿವೆ. ನನ್ನ ಬಯಕೆಗಳಿದ್ದವು, ಸಂತಾನಗಳನ್ನು ಹೆರಬೇಕು. ನಾನೊಬ್ಬಳು ಹೆಣ್ಣಾಗಿ ಹೆಣ್ಣಿನ ಸಾರ್ಥಕ್ಯ ಜೀವನವನ್ನು ಕಾಣಬೇಕೆನ್ನುವ ಹಾಗೆ ಸಂತಾನಗಳನ್ನು ಹೆರದಿದ್ದರು, ಈ ಹೊಟ್ಟೆ ಸುಟ್ಟು ಹೋದರು. ಈ ಹೊಟ್ಟೆಯಲ್ಲಿದ್ದ ಕಿಚ್ಚು ಒಂದೇ, ನಿನ್ನ ನಾಶ. ನನ್ನ ಹೊಟ್ಟೆ ಸುಟ್ಟು ಹೋದರು, ನನ್ನ ಕಿಚ್ಚು ಆರುವುದಿಲ್ಲ. ಈ ಕಿಚ್ಚು ನಿನ್ನ ನಾಶ, ನಿನ್ನ ನಾಶ. ನೋಡು ವಿಶ್ವ, ನೀಲವಾಗಿ ಬೆಳೆದ ನನ್ನ ಕೇಶರಾಶಿಗಳು ಅಗ್ನಿಗೆ ಆಹುತಿಯಾಗುತ್ತಿದ್ದಾವೆ. ಹೌದು, ನನ್ನ ಸೌಂದರ್ಯದ ಈ ಪ್ರತೀಕಗಳು ಅಗ್ನಿಗೆ ಆಹುತಿಯಾಗಿ ಕರಟಿದ ಕಮರಿಯ ವಾಸನೆ ಬರುತ್ತಿದೆಯಲ್ವೇ? ಆನಂದಿಸು, ಆನಂದಿಸು. ಈ ಕಮರು ವಾಸನೆಗಳು ಹೋಗಬಹುದು ವಿಶ್ವ, ಆದರೆ ನನ್ನ ದ್ವೇಷದ ವಾಸನೆ ಎಂದಿಗೂ ಅಳಿಯಲಾರದು, ಎಂದಿಗೂ ಅಳಿಯಲಾರದು. ನೋಡು, ನನ್ನ ಯೌವನದ ಧ್ವಜಗಳು ಅಗ್ನಿಗೆ ಆಹುತಿಯಾಗಿದ್ದಾವೆ. ನನ್ನ ಸಂತಾನಗಳಿಗೆ ನಾನು ಹಾಲುಣಿಸಬೇಕಾಗಿತ್ತು. ನನಗಿಲ್ಲಿಯ ಸಂತಾನ ಬದುಕಿ ಇಲ್ಲದ ನನಗೆ ಇನ್ನೇನು ಬೇಡ. ನನ್ನ ಸಂತಾನಗಳು ಇನ್ನೂ ಒಂದೇ, ನಿನ್ನ ನಾಶ, ನಿನ್ನ ಸರ್ವನಾಶ. ಹಸ್ತಿನಾವತಿಯಲ್ಲಿ ರಕ್ತದ ಹೊಳೆ ಹರಿಯಲಿ ಭೀಷ್ಮ, ರಕ್ತದ ಹೊಳೆ. ಕಣ್ಣುಗಳು ಕಾಣುತ್ತಿಲ್ಲ ಭೀಷ್ಮ, ಕಿವಿಗಳು ಸುತ್ತುವುದವು. ಬೆಂಕಿಗಳನ್ನು ಸಂಪೂರ್ಣವಾಗಿ ಆವರಿಸಿದೆ, ಆದರೆ ನಾನು ಆವರಿಸಿರುವುದು ದೇಶಜ್ವಾಲೆಯನ್ನ, ದೇಶಜ್ವಾಲೆಯನ್ನ. ಹತ್ಯವಾಯಿತು ಮುಂದಕ್ಕೆನ್ನಯ್ಯ ಹಠಮಾರಿಯಾದಂತಹ ಅಂಬೆ ಕೊನೆಗೂ ಅಗ್ನಿ ಪ್ರವೇಶ ಮಾಡಿ ದುರಂತ ಅಂತ್ಯವನ್ನೇ ಕಂಡುಬಿಟ್ಲಲ್ಲ. ಕೊನೆಯ ಕ್ಷಣದಲ್ಲಿ ಆಕೆ ಆಡಿದಂತಹ ಮಾತಾದ್ರು ಯಾವುವು? ಭೀಷ್ಮ, ಹೆಣ್ಣಾದ ನಾನು ಈ ಜನ್ಮದಲ್ಲಿ ಸತ್ತು ಮತ್ತೊಂದು ಜನ್ಮದಲ್ಲಿ ಬರ್ತೇನೆ. ಹೆಣ್ಣು ಅಥವಾ ಗಂಡಾಗಿಯೋ ಅಥವಾ ಹೆಣ್ಣು ಗಂಡಾಗಿಯೋ ಎನ್ನುವ ಹಾಗೆ ಆಡಿದ್ರು. ಯಾಕೆ ಹೀಗಾಯ್ತು? ಓಹೋ, ಎಲ್ಲವೂ ಅರ್ಥವಾಗುತ್ತಾ ಇತ್ತು. ಅಂದೊಂದು ದಿವಸ ಸತ್ಯವತಿ ದೇವಿಯವರನ್ನ ಕರೆತಂದು ನನ್ನ ತಂದೆಯವರಿಗೆ ಮದುವೆ ಮಾಡಿಸುವ ಆ ಕಾಲಕ್ಕೆ ನೀನು ಇಚ್ಛಾಮರಣೆ ಆಗು ಎನ್ನುವ ಹಾಗೆ ನನ್ನನ್ನು ಹರಸಿದ್ರಲ್ಲ. ಹಾಗಾದ್ರೆ ನನ್ನ ಸಾವೆನ್ನುವುದು ನನ್ನ ಇಚ್ಛೆಯ ಪ್ರಕಾರವಾಗಿಯೇ ನಡೆಯುತ್ತದೆ. ಆವಾಗಲೇ ಒಂದು ತೀರ್ಮಾನಕ್ಕೆ ಬಂದವರು, ಲೋಕವನ್ನ ನಡೆಸುವಂತಹ ಮಹಾಶಕ್ತಿಗೆ ನನ್ನ ಪ್ರಾಣವನ್ನ ಸಮರ್ಪಿಸಬೇಕು. ಸತ್ತು ಮತ್ತೊಮ್ಮೆ ನಾನು ಹುಟ್ಟಿ ಬರಬಾರದು ಎನ್ನುವ ಹಾಗೆ ಅಂಬೆ ಆಡಿದ್ಲಲ್ಲ. ಬರ್ತೇನೆ ಮತ್ತೊಂದು ಜನ್ಮದಲ್ಲಿ, ನಿನ್ನ ಸರ್ವನಾಶಕ್ಕೆ ಕಾರಣೀಕರ್ತನಾಗ್ತೇನೆ ಎನ್ನುವ ಹಾಗೆ. ಹಾಗಾದ್ರೆ ಕಾಶಿ ರಾಜಕುಮಾರಿ
ಭೀಷ್ಮಗಾದಾಳೆ ಮಾರಿ. ಕಾಲದ ಇಚ್ಛೆಯ ಮುಂದೆ ನನ್ನಿಚ್ಛೆ ಏನು? ಹ್ಮ್ ಕಾಲಾಯ ತಸ್ಮೈ ನಮಃ.